64 ನಾನು ಕಾರ್ಪೊರೇಟರ್ ಬೆಂಗಳೂರು, 67 ಅಸೆಂಬ್ಲಿ ಸದಸ್ಯ, ನಿಜಲಿಂಗಪ್ಪನವರು ಮುಖ್ಯಮಂತ್ರಿ, ನನ್ಗಿದ್ದವರು ಎಂತೆಂತ ನಿಜಲಿಂಗಪ್ಪನವರು, ಹನುಮಂತಯ್ಯನವರು, ಕೆ.ಸಿ. ರೆಡ್ಡಿ, ವೀರೇಂದ್ರ ಪಾಟೀಲ್, ಗೋಪಾಲ್ ಗೌಡ್ರು, ಎಂತ ಶಿವಪ್ಪನವರು, ದೇವೇಗೌಡರು ಎಲ್ಲರೂ ಇದ್ರು ನನ್ನ ಜೊತೆಲಿ. ಸಾವುಕಾರ ಚೆನ್ನೈನವರು, ಚನ್ನಬಸಪ್ಪನವರು, ಅಂಥವ್ರು ಯಾರಾದರೂ ತಮ್ಮ ಜೊತೆಲಿ ಇದ್ದಾರ ಅಂತ ನೇರವಾಗಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ಅತ್ಯಂತ ಕಳಕಳಿಯಿಂದ ಮಾಡ್ತೇವೆ. ಎಲ್ಲ ನೀವು ಅಧಿಕಾರದಲ್ಲಿ ಇದ್ದೀನಿ ಅಂತೇಳಿ ಹೋರಾಟಗಾರರ ಮೇಲೆ ವ್ಯಂಗ್ಯ ಮಾಡೋದಾಗ್ಲಿ ಮಾತಾಡೋದಾಗ್ಲಿ ಅವು ಮಾತಾಡಬೇಡಿ. ನಾವು ನಿಜ, ನಾವು ಬೇಕಾದ್ರೆ ಫುಟ್ಪಾತ್ ಕೂತ್ಕೊಂಡು ಚಳವಳಿ ಮಾಡ್ತೀವಿ. ಇನ್ನೇನು ಅರಮನೆಯಲ್ಲಿ ಕೂತ್ಕೊಂಡು ಮಾಡೋಕ್ಕಾಗತ್ತಾ ಚಳವಳಿನ? ಫುಟ್ಪಾತ್ ಮಾಡ್ತೀವಿ. ಆ ದೃಷ್ಟಿಯಿಂದ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವ ಕಾರಣಕ್ಕೂ ಈ ಬಂದು ನಿಮ್ಮ ವಿರುದ್ಧ ಅಲ್ಲ, ಈ ಬಂದ್ ರಾಜ್ಯಕ್ಕಾಗಿ, ಈ ಬಂದ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕಾಗಿ. ಈ ಬಂದ್ ಒಂದೇ ಒಂದಲ್ಲ, ಎಲ್ಲ ಸಮಗ್ರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತಕ್ಕಂಥದ್ದು. ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ವ್ಯಂಗ್ಯ ಬೇಡ, ಹಾಗೆಲ್ಲ ಮಾತಾಡಬಾರ್ದು. ಮಾತಾಡಿದ ಗೌರವ ಅಲ್ಲ, ಅದಲ್ಲ, ಅರ್ಥವಿಲ್ಲ. ಬಂದ್ ಮಾಡೇ ಮಾಡ್ತೀನಿ, ಯಾವ ಕಾರಣಕ್ಕೂ ನಿಲ್ಲಲ್ಲ, ಯಾವ ಒತ್ತಡಕ್ಕೂ ಮಣಿಯಲ್ಲ. ಬಂದ್ ಮಾಡೇ ಮಾಡ್ತೀವಿ, ಬಂದ್ ಮಾಡೇ ಮಾಡ್ತೀವಿ, ಬಂದ್ ಮಾಡೇ ಮಾಡ್ತೀವಿ. 64 ನಾನು ಕಾರ್ಪೊರೇಟರ್ ಬೆಂಗಳೂರು, 67 ಅಸೆಂಬ್ಲಿ ಸದಸ್ಯ, ನಿಜಲಿಂಗಪ್ಪನವರು ಮುಖ್ಯಮಂತ್ರಿ, ನನ್ಗಿದ್ದವರು ಎಂತೆಂತ ನಿಜಲಿಂಗಪ್ಪನವರು, ಹನುಮಂತಯ್ಯನವರು, ಕೆ.ಸಿ. ರೆಡ್ಡಿ, ವೀರೇಂದ್ರ ಪಾಟೀಲ್, ಗೋಪಾಲ್ ಗೌಡ್ರು, ಎಂತ ಶಿವಪ್ಪನವರು, ದೇವೇಗೌಡರು ಎಲ್ಲರೂ ಇದ್ರು ನನ್ನ ಜೊತೆಲಿ. ಸಾವುಕಾರ ಚೆನ್ನೈನವರು, ಚನ್ನಬಸಪ್ಪನವರು, ಅಂಥವ್ರು ಯಾರಾದರೂ ತಮ್ಮ ಜೊತೆಲಿ ಇದ್ದಾರ ಅಂತ ನೇರವಾಗಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ಅತ್ಯಂತ ಕಳಕಳಿಯಿಂದ ಮಾಡ್ತೇವೆ. ಎಲ್ಲ ನೀವು ಅಧಿಕಾರದಲ್ಲಿ ಇದ್ದೀನಿ ಅಂತೇಳಿ ಹೋರಾಟಗಾರರ ಮೇಲೆ ವ್ಯಂಗ್ಯ ಮಾಡೋದಾಗ್ಲಿ ಮಾತಾಡೋದಾಗ್ಲಿ ಅವು ಮಾತಾಡಬೇಡಿ. ನಾವು ನಿಜ, ನಾವು ಬೇಕಾದ್ರೆ ಫುಟ್ಪಾತ್ ಕೂತ್ಕೊಂಡು ಚಳವಳಿ ಮಾಡ್ತೀವಿ. ಇನ್ನೇನು ಅರಮನೆಯಲ್ಲಿ ಕೂತ್ಕೊಂಡು ಮಾಡೋಕ್ಕಾಗತ್ತಾ ಚಳವಳಿನ? ಫುಟ್ಪಾತ್ ಮಾಡ್ತೀವಿ. ಆ ದೃಷ್ಟಿಯಿಂದ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವ ಕಾರಣಕ್ಕೂ ಈ ಬಂದು ನಿಮ್ಮ ವಿರುದ್ಧ ಅಲ್ಲ, ಈ ಬಂದ್ ರಾಜ್ಯಕ್ಕಾಗಿ, ಈ ಬಂದ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕಾಗಿ. ಈ ಬಂದ್ ಒಂದೇ ಒಂದಲ್ಲ, ಎಲ್ಲ ಸಮಗ್ರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತಕ್ಕಂಥದ್ದು. ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ವ್ಯಂಗ್ಯ ಬೇಡ, ಹಾಗೆಲ್ಲ ಮಾತಾಡಬಾರ್ದು. ಮಾತಾಡಿದ ಗೌರವ ಅಲ್ಲ, ಅದಲ್ಲ, ಅರ್ಥವಿಲ್ಲ. ಬಂದ್ ಮಾಡೇ ಮಾಡ್ತೀನಿ, ಯಾವ ಕಾರಣಕ್ಕೂ ನಿಲ್ಲಲ್ಲ, ಯಾವ ಒತ್ತಡಕ್ಕೂ ಮಣಿಯಲ್ಲ. ಬಂದ್ ಮಾಡೇ ಮಾಡ್ತೀವಿ, ಬಂದ್ ಮಾಡೇ ಮಾಡ್ತೀವಿ, ಬಂದ್ ಮಾಡೇ ಮಾಡ್ತೀವಿ.